ನೋಡಿ ನಮ್ಮ ಹುಡುಗ ಇವನು ಮೈಸೂರವನು. ನನ್ನ ಹೆಸರು ಏನು? ಫ್ರೆಶ್ ಆಗಿ ಮಾಡಿರೋ ಮೊಟ್ಟೆ ಚಿಪ್ಸ್ ಅನ್ಬೋದು. ಅಣ್ತಮ್ಮ ನಮಸ್ಕಾರ. ಮತ್ತೆ ಕುವೈತಿಂದ ಪ್ರದೀಪ್. ನಮ್ಮ ಅಣ್ತಮ್ಮ ವೈಷ್ಣವ್ ಇವತ್ತು ಕೆಲ್ಸಕ್ಕೆ ಹೋಗಿರೋದ್ರಿಂದ ಅವ್ರು ಬರೋಕ್ಕಾಗಿಲ್ಲ. ಅದಕ್ಕೆ ಇವತ್ತು ನಾನೇ ಈ ಸ್ಪೆಷಲ್ ವೀಡಿಯೋ ಮಾಡ್ತಾ ಇದ್ದೀನಿ. ಕುವೈತಲ್ಲಿ ಯಾವಾಗಲೂ ನಾನು ಹೇಳ್ತಾ ಇರ್ತೀನಿ 48 ಡಿಗ್ರೀಸ್ ಇದೆ, 48 ಡಿಗ್ರಿ ಇದೆ, 50 ಡಿಗ್ರಿ ಇದೆ ಅಂತ. ಬನ್ನಿ ಅದು ಹೆಂಗಿರುತ್ತೆ ಅಂತ ಇವತ್ತು ನಿಮಗೆ ತೋರಿಸ್ತೀನಿ. ಇವತ್ತು ಈ ಬಿಸಿಲಲ್ಲೇ ನೋಡಿ ಇಲ್ಲಿ ಮೊಟ್ಟೆ ಫ್ರೈ ಮಾಡೋಕ್ಕೆ ಎತ್ಕೊಂಡು ಬಂದು ಇಟ್ಟಿದ್ದೀನಿ. ನಿಮಗೆ ನಂಬಿಕೆ ಬರಲಿಲ್ಲ ಅಂದರೆ ನೋಡಿ, ಅದರಲ್ಲಿ ನೀರು ಇದೆ. ನೀರು ಚೆಲ್ಬಿಟ್ಟು ಶುರು ಮಾಡೋಣ. ಒಂದು 2 ನಿಮಿಷ ಮೊಟ್ಟೆ ಬ್ರೇಕ್ ಮಾಡಿ ಹಾಕ್ತೀನಿ, ನೋಡೋಣ. ನೋಡಿ ಹುಡುಗರು ಬೇರೆ ಬಂದಿದ್ದಾರೆ ನೋಡೋಕ್ಕೆ. ಹಾಯ್ ಹಾಯ್. ಆನ್ ಯೂಟ್ಯೂಬ್. ವಾಟ್ಸ್ ಯುವರ್ ಚಾನೆಲ್ಸ್ ನೇಮ್? ಇಟ್ಸ್ ಸೌತ್ ಇಂಡಿಯನ್ ಲ್ಯಾಂಗ್ವೇಜ್, ಕನ್ನಡ. ಯು ನೋ? ಯೆಸ್, ಐ ಆಮ್ ಕನ್ನಡ, ಕರ್ನಾಟಕ. ಯು ನೋ ಕನ್ನಡ? ಯೆಸ್. ನನ್ನ ಹೆಸರು ಏನು? ನಿನ್ನ ಹೆಸರು ನೀನೇ ಹೇಳ್ಬೇಕು. ನನ್ನ ಹೆಸರು ಪ್ರದೀಪ್. ರಯ್ಯಾನ್, ಮೊಹಮ್ಮದ್ ರಯ್ಯಾನ್. ಮೊಹಮ್ಮದ್ ರಯ್ಯಾನಾ? ಯಾವ ಊರು? ಮೈಸೂರು. ಮೈಸೂರಾ? ನಮ್ಮದು ಬೆಂಗಳೂರು. ಹಾಯ್ ಎಂಟಮ್ಮ. ಹುಡುಗರು KFCಗೆ ಓಡ್ತಾವ್ರೆ. ಈ ಬಿಸಿಲಲ್ಲಿ ಓಡ್ತಾವ್ರೆ ನೋಡಿ ನಮ್ಮ ಕನ್ನಡ ಹುಡುಗರು. ತುಂಬ ಗ್ರೇಟ್. ಬರ್ತೀನಿ ಅಂತ ಹೇಳ್ಬಿಟ್ಟು ಓಡ್ತಾವ್ರೆ. ನೋಡೋಣ ಬರ್ತಾರಾ ಇಲ್ವೋ ಅಂತ. ಟೈಮ್ ನೋಡಿ ಇವಾಗ ಕರೆಕ್ಟಾಗಿ ಮುಂದೆ ಈ ಮೊಟ್ಟೆನ ಹೊಡೆದು ಪ್ಯಾನಲ್ಲಿ ಹಾಕಿದ್ದೀನಿ. ಟೈಮು 5 ನಿಮಿಷ ಆಯ್ತು ಅಷ್ಟೇ. ನಾನು ಇದನ್ನು ತವಾನ ಬಿಸಿಲಲ್ಲಿ ಇಟ್ಟು ಅದಾದಮೇಲೆ ಇವಾಗ ಮೊಟ್ಟೆ ಹೊಡೆದು ಹಾಕಿದ್ದೀನಿ. ಅಂತಮ್ಮ ನೋಡಿ, ಆಗಲೇ ಈ ಸೈಡಲ್ಲೆಲ್ಲ ಇದು ಫ್ರೈ ಆಗ್ತಾಯಿದೆ ಎಗ್ಗು. ನೋಡಿ ಚೆನ್ನಾಗಿ ಸೈಡಲ್ಲೆಲ್ಲ ಫ್ರೈ ಆಗ್ತಾಯಿದೆ. ಇನ್ನೊಂದೇನೆಂದರೆ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇವಾಗ ನನ್ನ ಮೊಬೈಲಲ್ಲಿ ರೆಕಾರ್ಡ್ ಮಾಡ್ತಿದ್ದೆ ನಾನು. ಕ್ಯಾಮ್ರಾ ಆದಾಗ ಅದೇ ಸ್ಟಾಪ್ ಆಗಿದೆ. ಅನೇಬಲ್ ಟು ಓಪನ್ ಆ್ಯಪ್, ಡಿವೈಸ್ ಓವರ್ ಹೀಟಿಂಗ್ ಅಂತ ತೋರಿಸ್ತಾ ಇದೆ. ಮೊಬೈಲ್ಗೆ ಹೀಟ್ ತಡ್ಕೊಳಕ್ಕಾಗ್ತಾಯಿಲ್ಲ. ಮೊಟ್ಟೆನ ಕಲಸಿಟ್ಟಿದ್ದೀನಿ, ನೋಡೋಣ ಎಷ್ಟೊತ್ತಿಗೆ ಕುಕ್ ಆಗುತ್ತೆ ಅಂತ. ಅಂತಮ್ಮ ನನ್ನ ಕತೆ ಏನಾಗಿದೆ ಅಂತ ನೋಡಿ. ಸ್ವಲ್ಪ ಫುಲ್ಲು ಸುಟ್ಟೋಗ್ತಾ ಇದ್ದೀನಿ ಬಿಸಿಲಿಗೆ. ಆಟೋ ಫೋಕಸ್ ಆಗಿದೆಯಾ ಇಲ್ವೋ ಗೊತ್ತಿಲ್ಲ ನನಗೆ. ನೋಡಿ ಫುಲ್ಲು ಸುಟ್ಟೋಗ್ತಾ ಇದ್ದೀನಿ, ಹಂಗೆ ಸ್ವೆಟ್ಟಿಂಗ್ ಸುರಿತಾ ಇದೆ ನನಗೆ. ಸಖತ್ತು ಟೆಂಪ್ರೇಚರ್ ಇದೆ. ನೋಡೋಣ ಮೊಟ್ಟೆ ಇನ್ನು ಎಷ್ಟು ನಿಮಿಷದಲ್ಲಿ ಕುಕ್ ಆಗುತ್ತೆ ಅಂತ. ಆಗಲೇ 4 ನಿಮಿಷ ಆಯಿತು. ಬನ್ನಿ ಒಂದು 5 ನಿಮಿಷ ಬಿಟ್ಕೊಂಡು ಮತ್ತೆ ಬರ್ತೀನಿ ನಾನು, ಏನಾಗಿರುತ್ತೆ ನೋಡೋಣ. ಅಂತಮ್ಮ ಇಲ್ಲಿ ನೋಡ್ರಿ, ಪಕ್ಕದಲ್ಲಿ ನಾನು ಸ್ಪೂನ್ ಇಟ್ಟಿದ್ದೆ. ಆ ಸ್ಪೂನ್ ಯಾವ ರೇಂಜಿಗೆ ಒಣಗೋಗಿದೆ ನೋಡಿ. ಹಿಡ್ಕೊಳಕ್ಕಾಗ್ತಾಯಿಲ್ಲ ಸ್ಪೂನ್ ನನ್ನ ಕೈಲಿ, ಅಷ್ಟು ಬಿಸಿ ಇದೆ. ಇಲ್ಲಿ ಥರ ಆಗೋದನ್ನು ನಾನು ಎಲ್ಲೂ ನೋಡಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ಡೈರೆಕ್ಟ್ ಸೂರ್ಯನಿಂದ ಕುಕ್ ಮಾಡ್ತಾ ಇರೋದು ಎಗ್ ಉಳಿಯುತ್ತೋ ಇಲ್ವೋ ಗೊತ್ತಿಲ್ಲ ನನಗೆ. ಈ ಸೈಡಲ್ಲೆಲ್ಲ ನೋಡಿ ಹೆಂಗೆ ನೋಡಿ, ಫುಲ್ ವೈಟ್ ಪ್ರೋಟೀನ್ ಅಂತೂ ಇಲ್ಲಿ ನೋಡಿ ಎಲ್ಲ ಪೌಡರ್ ಥರ ಬಂದ್ಬಿಟ್ಟಿದೆ. ಫುಲ್ಲು ರೊಟ್ಟಿ ರೇಂಜ್ಗೆ ಆಗ್ತಾಯಿದೆ ಇದು. ಇನ್ನು ಫುಲ್ಲು ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ ಸೈಡಲ್ಲೆಲ್ಲ ಫ್ರೈ ಆಗಿಬಿಟ್ಟಿದೆ. ಹಂಗೆ ಯಾವ ರೇಂಜ್ಗೆ ಫ್ರೈ ಆಗಿಬಿಟ್ಟಿದೆ ಅಂತ ನೋಡಿ. ಯಪ್ಪ ನನ್ನ ಕೈಲೇ ನಂಬೋಕ್ಕಾಗ್ತಾಯಿಲ್ಲ. ನಾವೇನಾದರೂ ಈ ಥರ ಕೂತ್ಕೊಂಡ್ಬಿಟ್ರೆ ಏನಾಗುತ್ತೆ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಾ ಹೆಂಗೆ ಫ್ರೈ ಆಗಿದೆ ಎಗ್ಗು. ಸೊ ಇದೇ ಕುವೈತಲ್ಲಿ ಬಿಸಿಲು ಹೇಳೋದು. ಇದನ್ನೇ ನಾನು ಹೇಳೋದು. ಕುವೈತಲ್ಲಿ 48 ಡಿಗ್ರಿ 58 ಡಿಗ್ರಿ ಅಂತ ಹೇಳ್ತಾ ಇರ್ತೀನಿ ನಿಮಗೆ ಟೆಂಪ್ರೇಚರು. ನೋಡಿದ್ರಾ ಟೈಮು ಎಷ್ಟಾಗಿರ್ಬೋದು ತೋರಿಸ್ತೀನಿ ರೀ. ಇವಾಗ 24 ಆಗ್ತಾಯಿದೆ. ಇದನ್ನೇನು ಎಗ್ ಫ್ರೈ ಆಗಿ ಹೇಗಾಯಿತು ನೋಡಿ. ಎಗ್ಗು ಬಿಲ್ಡಿಂಗಿಂದ ಹೋಗ್ತಾ ಇದೆ ಸೂರ್ಯ ಇವಾಗಲೇ. ನಿಮ್ಮ ಅಂತಮ್ಮ ಕುವೈತಲ್ಲಿ ಬಿಸಿಲಲ್ಲಿ ಮೊಟ್ಟೆ ಫ್ರೈ ಆಗಿದ್ದನ್ನು ತೋರಿಸ್ತಾ ಇದ್ದೀನಿ ನೋಡಿ.
ಹೆಂಗೆ ಫ್ರೈ ಆಗಿದೆ ನೋಡಿ, ಇದು ಸಕ್ಕದಾಗಿ ಫ್ರೈ ಆಗಿದೆ, ಎಲ್ಲ ಸಿಪ್ಪೆ ಥರ ಆಗ್ಬಿಟ್ಟಿದೆ. ಹಂಗೆ ನಾನು ಸ್ವಲ್ಪ ನೋಡಿ, ನಾನು ಫುಲ್ಲು ಮೊಟ್ಟೆ ಥರನೇ ಫ್ರೈ ಆಗಿಬಿಟ್ಟಿದ್ದೀನಿ. ಸಿಕ್ಕಾಬಿಟ್ಟೆ ಶೆಕೆ. ನಿಮಗೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಲೈಕ್ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಮ್ಮ ಚಾನಲ್ನ ಎಲ್ಲ ಕನ್ನಡದಲ್ಲಿ ಬೇಡ ಇಂಗ್ಲೀಷಲ್ಲಿ ಮಾಡಿ ಅಂತ ಹೇಳ್ತಾರೆ. ಚಾನಲ್ ಚೆನ್ನಾಗಿ ಓಡುತ್ತೆ, ನಿಮಗೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಸಿಗ್ತಾರೆ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ ಮಾಡಿದ್ರೆ. ಆದರೂ ನಾವು ಆತ್ಮಾಭಿಮಾನದಿಂದ, ನಮ್ಮ ಸ್ವಾಭಿಮಾನದಿಂದ ಕನ್ನಡ ಬಿಡದೆ ಬೇರೆ ಯಾವ ಭಾಷೆಯಲ್ಲೂ ಮಾಡಲ್ಲ ಅಂತ ಕನ್ನಡದಲ್ಲೇ ಮಾಡ್ತಾಯಿದ್ದೀವಿ. ನಿಮ್ಮ ಸಪೋರ್ಟ್ ನಮ್ಗೆ ಯಾವಾಗಲೂ ಇರಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಕರ್ನಾಟಕ, ವಂದೇ ಮಾತರಂ. ಕುವೈತಿಂದ ಪ್ರದೀಪ್.